ಏನೋ ನೀನು ರೊಮ್ಯಾಂಟಿಕ್ ಆಗಿ ಬಂದು ರೋಮಿಯೋ ತರ ಹೂ ಕೊಡ್ತೀಯ ಅನ್ಕೊಂಡ್ರೆ ಒಳ್ಳೆ ದೇವದಾಸ್ ತರ ನಿಂತಿದ್ಯಲ್ಲ. ತನು, ಇದೆಲ್ಲ ನನ್ನ ಕೈಲಿಂದ ಆಗಲ್ಲ. ಅಂದ್ರೆ ನಿನಗ್ ನನ್ ಮೇಲೆ ಪ್ರೀತಿ ಇಲ್ವಾ? ನಾನ್ ನಿನ್ ಮೇಲೆ ಪ್ರಾಣನೇ ಇಟ್ಕೊಂಡಿದೀನಿ ಕಣೋ. ನಿನ್ ಜೊತೆ 7 ಜನ್ಮ ಅಲ್ದೇ ಇದ್ರು ಈ ಜನ್ಮದಲ್ಲಿ 7 ಹೆಜ್ಜೆ ಹಾಕ್ಬೇಕು ಅನ್ಕೊಂಡಿದೀನಿ. ಇದಕ್ಕೆಲ್ಲ ಬೆಲೆನೇ ಇಲ್ವೇನೋ? ಇವಾಗ ಹೇಳು, ನೀನ್ ನನ್ನ ಪ್ರೀತಿ ಮಾಡ್ತಿದ್ಯಾ ಇಲ್ವಾ? ತನು, ಪ್ರೀತಿ ಇದೆ, ಆದ್ರೆ ಅದನ್ನ ಹೇಗೆ ಎಕ್ಸ್ಪ್ರೆಸ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಅದಕ್ಕೆ ನಿನ್ ಮೊದಲನೇ ಪ್ರೀತಿನ ನೀನ್ ಕಳ್ಕೊಂಡಿರೋದು. ಇನ್ನೇನ್ ಮತ್ತೆ? ಅಲ್ಲ ಕಣೋ, ಪ್ರೀತಿ ಬಂದಾಗ ಕರ್ದ್ ಹೇಳ್ಬೇಕು, ಕೂಗ್ ಹೇಳ್ಬೇಕು ಅಂತಾರೆ. ನೀನ್ ಒಳ್ಳೆ ಮನ್ಸನ್ನ ಎತ್ಕೊಂಡ್ ಕೊರಗ್ತೀಯ, ಅದಕ್ಕೆ ನೀನ್ ಹೀಗಿರೋದು. ತನು, ನನ್ಗೆ ಅದಕ್ಕೆಲ್ಲ ಧೈರ್ಯ ಇಲ್ಲ. ಪ್ಲೀಸ್ ಇದನ್ನ ತಗೋ. ಧೈರ್ಯ ಇಲ್ಲ ಅಂದ್ರೆ ನಿನ್ ಜೊತೆ ಈ ಧೈರ್ಯ ಲಕ್ಷ್ಮಿ ಇದ್ದಾಳೆ. ನೀನ್ ಧೈರ್ಯವಾಗಿ ಒಂದ್ಸತಿ ಗಟ್ಟಿ ಮನ್ಸ್ ಮಾಡ್ಕೊಂಡು ಐ ಲವ್ ಯು ಹೇಳ್ಬಿಡ. ಹಗಲೇರುಳು ಆವರಿಸಿದಂತೆ ಉಸಿರದು ಒಡಲಲೆ ಕುತ್ತಂತೆ ಇರಲಿ ಹೇಗೆ ನೀನಿರದಂತೆ ಬದುಕೆ ಈಗ ಬರಡಾಯ್ತೆ. ಏ ಗೂಬೆ, ನಾನು ಆಗ್ಲಿಂದ ಇಲ್ಲಿ ಕಾಯ್ತಾ ಇದ್ದೇನೆ ನಿಂಗೋಸ್ಕರ. ನೀನ್ ಕೊಡೋ ಅಷ್ಟರಲ್ಲಿ ಹೂವೆಲ್ಲ ಬಾಡೋಗಿ ಉದ್ರೋಗಿರುತ್ತೆ. ಕೊಡಿಲಿ. ನಿನ್ ಕೈಯಿಂದ ಬಂದ್ಮೇಲೆ ನೀನ್ ಕೊಟ್ಟ ಹಾಗೆ ಅಲ್ವಾ? ಸರಿ, ಇವತ್ತಿಗೆ ಸಾಕು. ಮುಂದಕ್ಕೆ ನೀನೇ ಫ್ಲವರ್ ತಗೊಬಂದು ನನ್ಗೆ ಐ ಲವ್ ಯು ಹೇಳ್ತೀಯ. ನಾನು ಹಾಗೆ ಮಾಡ್ತೀನಿ, ಓಕೆನಾ? ಸರಿ, ಬಾ ಹೊರಡೋಣ.